ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಅಗದಿ ಸರಳ ಆಗಿರುವಂತಹ ಒಂದು ಮಸ್ತ್ ಆಗಿರುವಂತಹ ದೇಹಕ್ಕೆ ತಂಪು ತಂಪು ರೀ, ಕೂಲ್ ಕೂಲ್ ರೀ, ಹಂಗೆ ಬಾಯಿಗೂ ಅಷ್ಟೇ ರುಚಿ ಕೊಡುವಂತಹ ಒಂದು ಮಧ್ಯಾಹ್ನದಾಗ, ಇಲ್ಲ ನೀವು ಯಾವಾಗ ಬಿಸಿಲು ಹತ್ತಿರ್ತೈತ್ರಲ್ಲಿ ಅವಾಗ ಮಾಡ್ಕೊಂಡು ಕುಡಿಯುವಂತಹ ಒಂದು ತಂಪನ ಮಿಲ್ಕ್ ಶೇಕ್ ಅನ್ಬೋದು ರೀ, ಜ್ಯೂಸ್ ಅನ್ಬೋದು, ಮಸ್ತ್ ಆಗಿರುವಂತಹ ಸ್ಮೂದಿ ಅನ್ಬೋದು. ಒಂದು ರೆಸಿಪಿ ತೊಗೊಂಡು ಬಂದೀವಿ ರೀ, ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ನಿಮಗೆ ಹೇಳೋದೇನ್ರಿ ಅಂತಂದ್ರೆ, ಭಾಳ ಬಾರಿ ಈ ಮನೆಯಾಗನ ಪಾಲುಡ ತೋರಿಸಿದ್ದೀವಿ, ಅದನ್ನು ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ, ನೋಡಿಲ್ಲ ಅಂತಂದ್ರೆ ನೋಡಿ ಬೇರೆ. ಇವತ್ತಿನ ರೆಸಿಪಿ ಶುರು ಮಾಡೋಣ ಬರ್ರಿ. ಹಾಗಾದ್ರೆ ಮೊದಲಿಗೆ ಏನು ಮಾಡಿರಿ ಅಂತಂದ್ರೆ, ಒಂದು ಅರ್ಧ ಆ್ಯಪಲ್ ಸೇಬು ಹಣ್ಣು ಅಷ್ಟೇ ಬೇಕಾಗೈತೆ ನಮಗೆ, ಅದನ್ನು ಕಟ್ ಮಾಡಿ ಇಟ್ಕೊಂಡ್ರಿ. ನೆಕ್ಸ್ಟಿಗೆ ರೀ ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಒಂದು ಎರಡು ಬಾಳೆಹಣ್ಣನ್ನು ತೊಗೊಳತ್ತಿದ್ದೆವು. ಸ್ವಲ್ಪ ಹಣ್ಣಾಗಾಕೆ ಬಂದಿರ್ತಾವಲ್ಲ ಬಾಳೆಹಣ್ಣು, ಅವು ಮನೆಯಾಗಿದ್ದು ಅಂತಕೋರಿ ಅವನ್ನ ಹಾಕಿರಿ, ನಡೀತೈತಿ. ಹಂಗೆ ನೆಕ್ಸ್ಟ್ ಇಲ್ಲಿ ನಾವು ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೆವು. ಆ ಮೂರು ಏಲಕ್ಕಿಯನ್ನು ಹಾಕಿರಿ, ನೀವು ಎರಡು ತೊಗೋರಿ ಬೇಡ ಅನ್ನಂಗಿಲ್ಲ. ಹಂಗೆ ನೆಕ್ಸ್ಟ್ ಇಲ್ಲಿ ಕಾರಿಕು ಅಥವಾ ಉತ್ತತ್ತಿ ಅಥವಾ ಡ್ರೈ ಡೇಟ್ಸ್ ಇವನ್ರಿ ಬೀಜ ತೆಗೆದ ಆ ಮಿಕ್ಸರ್ ಜಾರ್ದಾಗ ಹಾಕಿರಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಗೋಡಂಬಿನೂ ಹಾಕಿರಿ, ಒಂದು ಐದಾರು ಗೋಡಂಬಿ ಹಾಕಿರಿ. ನೆಕ್ಸ್ಟ್ ಇಲ್ಲಿ ಸೂರ್ಯಪಾನ ಬೀಜ ಅಥವಾ ಸೂರ್ಯಕಾಂತಿ ಬೀಜ ಅಂತ ನೋಡಿರಿ, ಅವನ್ನಟ್ಟು ಹಾಕಿರಿ. ಹಂಗೆ ಆ್ಯಪಲ್ ಏನಿತ್ತಲ್ಲ ಅವನ್ನ ಕಟ್ ಮಾಡಿ ಇಟ್ಟುಕೊಂಡಿದ್ದೆವು, ಆ್ಯಪಲ್ನು ಹಾಕಿರಿ. ನೆಕ್ಸ್ಟ್ ಅದಕ್ಕೆ ಸಕ್ಕರೆ ಹಣ್ಣು ಹಾಕತ್ತೀವಿ, ಸಕ್ಕರೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟೇ ಸಾಕ್ರಿ. ನಿಮಗೆ ಬೇಕಂತಂದ್ರೆ ಸಕ್ಕರೆ ಸ್ಕಿಪ್ ಮಾಡಿ ಇಲ್ಲಿ ಜೇನುತುಪ್ಪನೂ ಹಾಕ್ಬೋದು. ಹಂಗೆ ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಹಾಲು ಹಾಕ್ರಿ. ಹಾಲು ಹಾಕಿ ಅದನ್ನು ಕ್ಲೋಸ್ ಮಾಡಿ ಗಿರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಚಂದಂಗೆ ನೀವು ಅದನ್ನು ಸಣ್ಣ ಮಾಡಬೇಕಾಗತ್ತಿ. ಅದ್ರಾಗ ಏನು ನಾವು ಹಾಕಿರ್ತೀವಿಲ್ಲ ಈ ಕಾರಿಕದು, ಅದರಿಂದ ಹಿಂಗೆ ಸ್ವಲ್ಪ ಕೆಂಪಾಗ್ತತಿ. ಏಕದಮ್ ಎಲ್ಲ ಆರೋಗ್ಯಕ್ಕೆ ಭಾಳ ಒಳ್ಳೆಯದ್ರಿ, ಏನೇನು ಹಾಕಿದಿರಲಿ ಅವೆಲ್ಲನೂ ಭಾಳ ಒಳ್ಳೆಯದು. ನೆಕ್ಸ್ಟ್ ಅದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ, ಸ್ವಲ್ಪ ಕಾಮ ಕಸ್ತೂರಿ ಬೀಜ ಇರ್ತದ್ರಲ್ಲ ಅನ್ನ ನೀರಾಗ ನೆನೆಸಿ ಇಟ್ಕೊರಿ ಮೊದಲು. ಅಂದರೆ ಸ್ವಲ್ಪ ಜಾ ಸೀಡ್ಸ್ ಅವನ್ನ ಇದ್ರಾಗ ಹಾಕ್ರಿ. ಹಾಕಿ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಆ್ಯಪಲ್ ಇರ್ತದ್ರಲ್ಲ ಅದನ್ನ ಸಣ್ಣಗೆ ಕಟ್ ಮಾಡಿ ಇನ್ನೊಮ್ಮೆ ಹಾಕ್ರಿ. ಅದ್ರ ಜೊತೆ ನೆಕ್ಸ್ಟ ಡ್ರೈ ಫ್ರೂಟ್ಸ್ ನಿಮಗೆ ಯಾವ ಬೇಕರೋ ಅವನು ಸಣ್ಣಗೆ ಕಟ್ ಮಾಡಿ ಮ್ಯಾಲ ಹಾಕ್ರಿ. ಬೇಕಂತಂದ್ರೆ ಇದ್ರಾಗ ಇನ್ನೊಂದು ಸ್ವಲ್ಪ ನಾವು ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೋದ್ರಿ. ನೋಡಿ ಇದ್ರಾಗ ಫ್ರೂಟ್ಸ್ ಅದಾವೆ, ಡ್ರೈ ಫ್ರೂಟ್ಸ್ ಅದಾವೆ, ಆಮೇಲೆ ತ ದೇಹಕ್ಕೆ ತಂಪು ಮಾಡುವಂಥ ಸಬ್ಜಾ ಸೀಡ್ಸ್ ಐತಿ, ಎಲ್ಲನೂ ಐತಿಲ್ರಿ. ಅದಕ್ಕೆ ಆಮೇಲೆ ತ ಮೋಸ್ಟ್ ಸ್ಪೆಷಲ್ ಏನು ರೀ ಅಂತಂದ್ರೆ ಖಾರಿಕ ಐತಿ ಇದ್ರಾಗ ರೀ. ಖಾರಿಕದಿಂದ ಭಾಳ ಹೆಲ್ತ್ ಬೆನಿಫಿಟ್ಸ್ ಇರ್ತಾವೆ. ಇಷ್ಟ ಮಾಡಿರಿ ಮಧ್ಯಾಹ್ನದಾಗ ತಂಪಂಗೆ ಎಲ್ಲರೂ ಕೊಡಿ, ಅಥವಾ ಯಾರೇ ಮನೆಗೆ ಬಂದಾಗ ಚಾ ಅದು ಮಾಡಿಕೊಡೋ ಬದಲು ಇಂಥದ್ದೇನು ರೀ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟರೆ ಕುಡಿತಾರು. ಹಂಗೆ ನಿಮಗೂ ಭಾಳ ಭೇಷ್ ಅಂದ ಹೋಗ್ತಾರೆ, ಅಷ್ಟು ಮಸ್ತ್ ಆಗಿರುವಂತಹ ಈ ಒಂದು ಜ್ಯೂಸ್ ಅಥವಾ ಸ್ಮೂದಿ ಅಥವಾ ಮಿಲ್ಕ್ ಶೇಕನ್ನು ನೀವು ತಪ್ಪಲಾರ್ದ ಮಾಡ್ಕೋತೀರಿ. ನೀವು ಬೇಕಂತಂದ್ರೆ ಮ್ಯಾಲೆ ಗಾರ್ನಿಷ್ ಮಾಡೋರಿದ್ರೆ ನೀವೇನು ಮಾಡ್ಬೋದ್ರಿ ಅಂತಂದ್ರೆ, ಇದಕ್ಕೊಂದು ಸ್ವಲ್ಪ ಚೆರ್ರಿ ಹಣ್ಣು ಇಲ್ಲ ಅಂತಂದ್ರೆ ಟುಟ್ಟಿ ಪ್ರುಟ್ಟಿ ಡ್ರೈ ಫ್ರೂಟ್ಸ ಇವು ಯಾವ ಬೇಕೋ ಅವನ್ನ ನೀವು ಮ್ಯಾಲೆ ಹಾಕ್ಬೋದ್ರಿ. ಟುಟ್ಟಿ ಪ್ರುಟ್ಟಿ ಅಂತೂ ನಾವು ಮನೆಯಾಗ ಮಾಡೋದು ಹೆಂಗಂತೆ ತೋರಿಸ್ಕೊಟ್ಟಿದ್ದೆವು. ಮಾರ್ಕೆಟಿಂದ ಹೋಗಿ ನಿಮ್ಗೆ ತರೋ ಅವಶ್ಯಕತೆನೇ ಬೀಳಂಗಿಲ್ಲ. ಸಿಂಪಲ್ಲಾಗಿ ಹೆಂಗೆ ನಮ್ಮ ಮನೆಯಾಗನ ಮಾಡ್ಬೋದು ಅಂತೇಳಿ ತೋರಿಸಿದ್ದೀವಿ. ಇದೇ ರೀತಿ ಬೇರೆ ಬೇರೆ ಹೆಲ್ದಿ ಡ್ರಿಂಕ್ಸ್ಗಳನ್ನು ನಾವು ತೋರಿಸಿದ್ದೀವಿ. ನೀವು ಸಕ್ಕರೆ ಬದಲಿ ಬೆಲ್ಲನೂ ಹಾಕ್ಬೋದು, ಜೇನುತುಪ್ಪನೂ ಹಾಕ್ಬೋದು, ಆಪ್ಷನ್ ನಿಮಗೆ ಅದಾವು. ನೀವು ಹೆಂಗೆ ಮಾಡ್ತೀರಿ ಮಾಡಿರಿ, ಆಮೇಲೆ ತ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳ್ರಿ. ಹಂಗಾದ್ರೆ ಇದು ಸವಿರುಚಿಯ ಸೊಬಗು ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.